ಅಥಣಿ ಪಟ್ಟಣದ ಭಗೀರಥಿ ನಾಲಾ ಅಭಿವೃದ್ಧಿಗೆ 100 ಕೋಟಿ ಅನುದಾನ ತಂದ ಅಥಣಿ ಮತಕ್ಷೇತ್ರದ ಹೆಮ್ಮೆಯ ಶಾಸಕರು ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಅವರಿಗೆ ನಮ್ಮ ಅಥಣಿ ಟೈಮ್ಸ್ ಹಾಗೂ ಎಟ್ ನ್ಯೂಸ್ ಸುದ್ದಿವಾಹಿನಿಯ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸತತ 2 ವರ್ಷಗಳ ಹಿಂದೆ ನಮ್ಮ ಅಥಣಿ ಟೈಮ್ಸ್ ಹಾಗೂ ಎಟ್ ನ್ಯೂಸ್ ಸುದ್ದಿವಾಹಿನಿ ಭಗೀರಥಿ ಹಳ್ಳದ ಬಗ್ಗೆ ವರದಿ ಪ್ರಸಾರ ಮಾಡಿ ಬೆಳಕು ಚೆಲ್ಲುವ ಪ್ರಯತ್ನವನ್ನ ಮಾಡಿತ್ತು. ಈ ಎಲ್ಲ ಅಂಶಗಳನ್ನು ಮನಗೊಂಡ ನಮ್ಮ ಹೆಮ್ಮೆಯ ಶಾಸಕರು ಲಕ್ಷ್ಮಣ್ ಸವದಿ ಅವರು ವಿಶೇಷ ಅನುದಾನದ ಅಡಿಯಲ್ಲಿ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭಗೀರಥಿ ಹಳ್ಳದ ಅಭಿವೃದ್ಧಿಗೆ ಪಡಿಸಿದ್ದು ಅಥಣಿ ಮತಕ್ಷೇತ್ರದ ಜನತೆ ಮತ್ತೊಮ್ಮೆ ಶಾಸಕರನ್ನ ಹಾಡಿ ಹೊಗಳಿದ್ದಾರೆ. ಕಷ್ಟ ಎಂದು ಯಾರೇ ಶಾಸಕರ ಬಳಿ ಹೋದಾಗ ಬರೀ ಕೈಯಿಂದ ಬಂದ ಇತಿಹಾಸ ಇಲ್ಲ. ಎಲ್ಲರ ಕಷ್ಟಕ್ಕೂ ಸ್ಪಂದಿಸುವ ಶಾಸಕರು ಹಾಗೂ ಅವರ ಚಿರಂಜೀವಿ ಚಿದಾನಂದ ಸವದಿ ಇವರಿಬ್ಬರನ್ನ ಕ್ಷೇತ್ರದ ಜನ ದೈವ ಸ್ವರೂಪಿ ಎಂದು ಭಾವಿಸಿದ್ದಾರೆ. ಉದಾಹರಣೆಗೆ ಕಳೆದ 25 ದಿನಗಳ ಹಿಂದೆಯಷ್ಟೇ ಕೃಷ್ಣಾ ನದಿ ಪಾತ್ರದ ನೆರೆ ಸಂತ್ರಸ್ತರು ಪ್ರವಾಹ ಭೀತಿಗೆ ಒಳಗಾಗಿದ್ದಾಗ ಹಗಲು ರಾತ್ರಿ ಎನ್ನದೇ ಶಾಸಕ ಲಕ್ಷ್ಮಣ್ ಸವದಿ ಮತ್ತು ಅವರ ಪುತ್ರ ಚಿದಾನಂದ್ ಸವದಿ ನೆರೆ ಸಂತ್ರಸ್ತರ ರಕ್ಷಣೆಗೆ ಧಾವಿಸಿ ತಮ್ಮ ಸ್ವಂತ ಖರ್ಚಿನಿಂದ ದಿನಸಿ ಕಿಟ್ ವಿತರಿಸಿ ನಿಮ್ಮೊಂದಿಗೆ ನಾವಿದ್ದೇವೆ ಅಭಯ ಹಸ್ತವನ್ನ ನೀಡಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಅಥಣಿ ಪೂರ್ವ ಭಾಗದ ನೀರಾವರಿ ಯೋಜನೆ, ಪಶು ವೈದ್ಯಕೀಯ ಕಾಲೇಜು, ಕೆರೆ ಅಭಿವೃದ್ಧಿ ಹೀಗೆ ಹಲವಾರು ಮಹತ್ವಾಕಾಂಕ್ಷಿ ಯೋಜನೆ ಮಾಡುವ ಮೂಲಕ ಅಭಿವೃದ್ಧಿಯ ಹರಿಕಾರ ಎಂದೇ ಖ್ಯಾತಿ ಪಡೆದ ಮಾಜಿ ಉಪಮುಖ್ಯಮಂತ್ರಿ ಹಾಲಿ ಶಾಸಕ ಲಕ್ಷ್ಮಣ್ ಸವದಿ ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗಲಿ ಎಂಬುದೇ ನಮ್ಮ ಎಟ್ ನ್ಯೂಸ್ ಆಶಯ. ವರದಿ ಮಹೇಂದ್ರ ರಾಜಂಗಳೆ, ಸಂಪಾದಕರು ಎಟ್ ನ್ಯೂಸ್ ಅಥಣಿ. ಪುಣ್ಯಕ್ಷೇತ್ರ ಶ್ರೀಗಳ ನಾಡಿನಲ್ಲಿ ಶ್ರೀ ಸಿದ್ದೇಶ್ವರ ರಸ್ತೆಯಲ್ಲಿ ಬರ್ತಕ್ಕಂಥ ಈ ಒಂದು ಕದಾರಿ ಮುಖ್ಯ ಹೊನ್ನೋಳಿಯವರು ಹೋಗುವ ದಾರಿಗೆ ಒಂದು ಪೋಲನ್ನು ಮಾಡಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀ ಸನ್ಮಾನ್ಯ ಜನಪ್ರಿಯ ಶಾಸಕ ಲಕ್ಷ್ಮಣ ಸವದಿ ಅವರಿಗೆ ಇದೇ ರೀತಿ ಈ ನಮ್ಮ ಸಿದ್ದೇಶ್ವರ ಶಿವಯೋಗಿ ಕದಾರಿ ಹೊನ್ನೋಳಿ ಮುಖ್ಯ ಅವರ ಆಶೀರ್ವಾದ ಯಾವತ್ತೂ ಇರಲಿ. ಹೀಗೆ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಕ್ಕಂಥ ಶಕ್ತಿ ಅವರಿಗೆ ಕೊಡಲಿ. ಇನ್ನಷ್ಟು ರಾಜಕಾರಣದಲ್ಲಿ ಅವರು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಅಥಣಿ ಟೈಮ್ ಪತ್ರಿಕೆ ವತಿಯಿಂದ ಹಾಗೂ ಅಥಣಿ ಕ್ಷೇತ್ರದ ಎಲ್ಲ ಜನತೆ ವತಿಯಿಂದ ಶುಭ ಹಾರೈಸುತ್ತೆ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ ಮಣ್ಣು ನಿನಗೆ ಚಿರಋಣಿ ಯಮನ ತಡೆಯೋ ರಾಜನಿ ಧರೆಗೆ ಒಲಿದ ಸೌಭಾಗ್ಯನಿ ಕೋಟಿಗೊಂದು ಮನೆತನವೋ ದಾನವೇ ಇವರಿಗೆ ಸಿರಿತನವೋ ನ್ಯಾಯ ನೀತಿಗೆ ಕನ್ನಡಿಯೋ ಸತ್ಯ ಧರ್ಮಕ್ಕೆ ಮುನ್ನುಡಿಯೋ ದೈವ ಗೆದ್ದ ಮುನಿ ಜೀವ ಕಾಯೋದಣಿ ಮಣ್ಣು ನಿನಗೆ ಚಿರಋಣಿ ಯಮನ ತಡೆಯೋ ರಾಜನಿ ಧರೆಗೆ ಒಲಿದ ಸೌಭಾಗ್ಯನಿ ಕೋಟಿಗೊಂದು